ಇವಾಗಂತೂ ಎಲ್ಲರಿಗೂ ಕೆಮ್ಮು ಜಾಸ್ತಿ, ಶೀತನೂ ಜಾಸ್ತಿ, ಕೆಮ್ಮು ಹೋಗೋದೇ ಇಲ್ಲ. ಆ ಡಸ್ಟ್ ಅಲರ್ಜಿ ಈ ಡಸ್ಟ್ ಅಲರ್ಜಿಗೆ ಬರ್ತಾನೆ ಇರುತ್ತೆ. ಹೊರ್ಗಡೆ ಹೋಗಂಗಿಲ್ಲ ಕೆಮ್ಮು, ಆಚೆಗೆ ಬಂದು ಹೊರಗಡೆ ಇದ್ದರೂ ಕೆಮ್ಮು, ಐಸ್ ಕ್ರೀಮ್ ತಿಂದರೂ ಕೆಮ್ಮು, ಪಿಜ್ಜಾ ತಿಂದರೂ ಕೆಮ್ಮು. ಅದಕ್ಕೆ ಒಂದು ರೆಮಿಡಿ ಹೇಳ್ತಾ ಇದ್ದೀನಿ. ತುಳಸಿ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಒಂದು ಬೋಸಿಗೆ ನೀರು ತುಳಸಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಅದನ್ನ ಕುದಿಯೋಕೆ ಇಟ್ಟಿದ್ದೀನಿ ನಾನು. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಮ್ಯಾಜಿಕ್ ಸ್ಟವ್ವು. ನೀವು ಸ್ಟವ್ ಮೇಲೆ ಬೇಕಾದ್ರೆ ಇಟ್ಕೋಬೋದು. ಇದು ಕುದೀತದೆ ಚೆನ್ನಾಗಿ ಬೇಗ ಅಂತ ನಾನು ಇದ್ರ ಮೇಲೆ ಇಟ್ಕೊಂಡಿದ್ದೀನಿ. ನೀರೆಲ್ಲ ಬಾಯ್ಲ್ ಆಗಬೇಕು. ತುಳಸಿ ಏನೈತೆ ಅದು ನೀಟಾಗಿ ರಸ ಬಿಡಬೇಕು. ಬಾಯ್ಲ್ ಆಯ್ತೈತೆ ನೋಡಿ ಇವಾಗ. ನೀವು ಇದಕ್ಕೆ ಬೇಕಾದ್ರೆ ಜೇನುತುಪ್ಪ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನಾನು ಇಲ್ಲಿನ ಜೇನುತುಪ್ಪ ಏನು ಆ್ಯಡ್ ಮಾಡ್ತಾಯಿಲ್ಲ, ಬರೀ ತುಳಸಿ ಸೊಪ್ಪನ್ನೇ ಕುದಿಸಿ ಅದನ್ನ ಸೋಸಿ ನೀಟಾಗಿ ಕುಡಿಯೋದು. ಕುದೀತೈತೆ ಇವಾಗ, ಕುದಿಯೋಕ್ಕೆ ಶುರು ಆಗೈತೆ. ನೀಟಾಗಿ ಕುದಿಬೇಕು, ಆವಾಗಲೇ ತುಳಸಿಲಿರೋ ರಸ ಎಲ್ಲ ಬರೋದು. ಜಾಸ್ತಿ ಬಾಯ್ಲ್ ಚಿಕ್ಕ ಮಕ್ಕಳು ಕೊಡ್ಬೋದು, ದೊಡ್ಡವರು ಕುಡಿಬೋದು. ಚಿಕ್ಕ ಮಕ್ಕಳು ಅಂದರೆ 1-2 ವರ್ಷದವ್ರು ಇರ್ತಾರೆ ನೋಡಿ, ಅವ್ರ ತರಲೆಗಳು ಅವ್ರು ಕುಡಿಯೋದೇ ಇಲ್ಲ ಏನು. ಅವ್ರಿಗೆ ಬೇಕಾದ್ರೆ ಈ ಥರ ಮಾಡಿ ಕುಡಿಸಿದ್ರೆ ಕರೆಕ್ಟಾಗಿ ಕುಡಿದ್ರೆ ಸರಿಯಾಗಿ ಹೋಯ್ತದೆ. ಯಾವ ಕೆಮ್ಮು ಇದ್ದರೂ ಹೋಯ್ತದೆ, ಶೀತ ಇದ್ದರೂ ಹೋಯ್ತದೆ. ಸೋಸ್ಕೊಂಡಿದ್ದೀನಿ ನಾನು. ಯಾವ ಥರ ಕಾಣಿಸ್ತೈತೆ ನೋಡಿ ಇವಾಗ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಗೈಸ್.